ನಾವ್ಯಾರೋ ತಮ್ಮ ನೀವ್ಯಾರೋ ನಾವು ನಿಮ್ಮಂಗ ಮನುಷ್ಯಾರೋ ನಾವ್ಯಾರೋ ತಮ್ಮ ನೀವ್ಯಾರೋ ನಾವು ನಿಮ್ಮಂಗ ಮನುಷ್ಯಾರೋ ನಾವ್ಯಾರೋ ತಮ್ಮ ನೀವ್ಯಾರೋ ನೀವು ನಮ್ಮಂಗ ಮನುಷ್ಯಾರೋ ಗಂಡಕ್ಕೆ ಎಲ್ಲಮ್ಮ ಆದಿಗಾದಿ ಶೇಷ ನಾಯಿಗೆ ಮಲ್ಲಯ್ಯ ಎಂದು ಕೊನೆಯವಲ್ಲ ನಾವ್ಯಾರೋ ತಮ್ಮ ನೀವ್ಯಾರೋ ನೀವು ನಮ್ಮಂಗ ಮನುಷ್ಯಾರೋ ಹೌದು ಎಲ್ಲಮಗ ಗಂಡರ್ನ ಬಲಿ ಕೊಟ್ಟು ಕಂಡೋಗ ಬಳೆ ಬಡೆದು ರಂಡ್ಯಾದ ಲೆಕ್ಕೆಷ್ಟು ಕಂಡೋಗ ಬಳೆ ಬಡೆದು ರಂಡ್ಯಾದ ಲೆಕ್ಕೆಷ್ಟು ಕಂಡೋಗ ಬಳೆ ಬಡೆದು ರಂಡ್ಯಾದ ಲೆಕ್ಕೆಷ್ಟು ಎಂಡಕ್ಕ ಎಲ್ಲಮ್ಮ ಅಂತೀವಿ. ಆ ಎಂಡ ಕುಡಿದು ಎಷ್ಟು ಮಂದಿ ಸತ್ತೋಗ್ಯಾರ ನಮ್ಮವರು. ಎಲ್ಲಾರು ವಿಧಿವೇರಾಗಿ ಹೋದ್ರು. ಇವತ್ತು ಎಲ್ಲಮ್ಮ ಅಂತ ಹೇಳ್ತಾರೆ, ಎಲ್ಲಮ್ಮನ ಹೆಸರು ಮ್ಯಾಗ ದೇವದಾಸಿಗೆ ಬಿಟ್ಟಿದ್ದೀವಿ. ಇದೆಲ್ಲ ನಾವು ಪ್ರಶ್ನೆ ಮಾಡ್ಬೇಕಾಗ್ಯದ, ಇದೆಲ್ಲ ನಾವು ವಿಚಾರ ಮಾಡಬೇಕಾಗ್ಯದ. ನಾವು ಮಾಡ್ತಿರ್ತಕ್ಕಂಥದ್ದು ಸರಿ ಇದೆನಾ ತಪ್ಪಿದೆನಾ? ಇವತ್ತು ಎಲ್ಲಮ್ಮನ ಹೆಸರು ಹೇಳಿ ಹೆಣ್ಮಕ್ಕಳನ್ನ ದೇವದಾಸಿಗೆ ಬಿಡ್ತಕ್ಕಂಥದ್ದು, ಹೆಣ್ಮಕ್ಕಳ ವ್ಯಭಿಚಾರಕ್ಕೆ ಹಸ್ತಕ್ಕಂಥ ಕೆಲಸ ನಮ್ಮ ಕಡೆಯಿಂದ ದೊಡ್ಡ ಜಾತಿಯವರು ಮಾಡ್ಸಕೈತಾರ. ಅದನ್ನ ಅರ್ಥ ಮಾಡ್ಕೊಳ್ಬೇಕಂತಕ್ಕಂಥ ಮಾತನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗ್ಯದ. ಆ ಕಾರಣಕ್ಕಾಗಿ ಆಹಾ ಎಂಡದ ಎಲ್ಲಮಗ ಗಂಡರ್ನ ಬಲಿ ಕೊಟ್ಟು ಕಂಡೋಗ ಬಳೆ ಬಡೆದು ರಂಡ್ಯಾದ ಲೆಕ್ಕೆಷ್ಟು ಕಂಡೋಗ ಬಳೆ ಬಡೆದು ರಂಡ್ಯಾದ ಲೆಕ್ಕೆಷ್ಟು ಕಂಡೋಗ ಬಳೆ ಬಡೆದು ರಂಡ್ಯಾದ ಲೆಕ್ಕೆಷ್ಟು ದೇವ ದೇವನೆಂದು ಹಾವು ಕಚ್ಚಿದಾಗ ಸಾವಿಗೆ ಈಡಾಗಿ ಸತ್ತವರ ಸಂಖ್ಯೆ ಸಾವಿಗೆ ಈಡಾಗಿ ಸತ್ತವರ ಸಂಖ್ಯೆಷ್ಟು ಸಾವಿಗೆ ಈಡಾಗಿ ಸತ್ತವರ ಸಂಖ್ಯೆಷ್ಟು ನಾಯಿ ದೇವರಾಗಿ ನ್ಯಾಯ ಹೇಳುವಾಗ ನಾಯಿ ದೇವರಾಗಿ ನ್ಯಾಯ ಹೇಳುವಾಗ ನಾಯಿ ದೇವರಾಗಿ ನ್ಯಾಯ ಹೇಳುವಾಗ ನಾಯಿಗಿಂತ ನಾವು ಕಡೆಯಾಗಿ ಹೋದೆವು. ನಾವ್ಯಾರೋ ತಮ್ಮ ನೀವ್ಯಾರೋ ನೀವು ನಮ್ಮಂಗ ಮನುಷ್ಯಾರೋ ನಾವ್ಯಾರೋ ತಮ್ಮ ನೀವ್ಯಾರೋ ನೀವು ನಮ್ಮಂಗ ಮನುಷ್ಯಾರೋ ಎಂಡಕ್ಕೆ ಎಲ್ಲಮ್ಮ ಆವಿಗಾದಿ ಶೇಷ ನಾಯಿಗೆ ಮಲ್ಲಯ್ಯ ಎಂದು ಕೊಂಡೇವಯ್ಯ. ನಾವ್ಯಾರೋ ತಮ್ಮ ನೀವ್ಯಾರೋ ನೀವು ನಮ್ಮಂಗ ಮನುಷ್ಯಾರೋ ನಾವ್ಯಾರೋ ತಮ್ಮ ನೀವ್ಯಾರೋ ನೀವು ನಮ್ಮಂಗ ಮನುಷ್ಯಾರೋ. ಮಲ್ಲಯ್ಯ ಯಾವನ ಮಾತಾಡುವಾಗ ನಾಯಿ ಕಿವಿ ಜಾಡಿಸಿದ್ರೆ ಮಲ್ಲಯ್ಯ ಕಿವಿ ಜಾಡಿಸ್ತಾನ ಅಂತ ಹೇಳ್ತೀವಿ. ಮಲ್ಲಯ್ಯ ದೇವ್ರ ಅಂದಿವಿ, ನಾವು ನಾಯಿನ ದೇವ್ರ ಅಂದಿವಿ, ಎಲ್ಲಮ್ಮ ಎಂಡನ ದೇವ್ರ ಅಂದಿವಿ. ನಾಗಪ್ಪ ಕಡಿತಾನ ಕಡ್ದು ಸತ್ತೋತಾರ, ಆದರೂ ನಾಗಪ್ಪ ತಾತಪ್ಪ ದೇವ್ರ ಅಂತ ಹೇಳ್ತೀವಿ. ಆದರೆ ಇಲ್ಲಿ ದೇವ್ರು ಯಾರು ಅಂತಕ್ಕಂಥದ್ದು ನಾವು ಪ್ರಶ್ನೆ ಮಾಡ್ಕೊಳ್ಬೇಕಾಗ್ಯದ. ಯಾವ ದೇವರು ನಮ್ಮನ್ನು ಉಳಿಸಲಿಲ್ಲ, ನಮ್ಮನ್ನ ಊರಿಂದ ಹೊರಗಿಟ್ಟಾಗ ಯಾವ ದೇವರು ಮಾತಾಡ್ಬೇಕಾಗಿತ್ತಲ್ಲ. ಇವತ್ತು ಅಣ್ಣ ಮಾತಾಡುವಾಗ ಹೇಳಿದ್ರು, ಎರಡು ಬ್ಯಾಟಿ ಒಂದೊಂದು ವರ್ಷಕ್ಕೆ ಮಾಡ್ತೀವಿ ಅಂತ ಹೇಳಿದ ಅಣ್ಣ. ಮತ್ತೆ ಆ ದೇವ್ರು ಯಾಕೆ ಮಾತಾಡ್ಲಿಲ್ಲ? ಹೌದು ಇವ್ರನ್ನ ಬಂತ ನೋಡು, ಚಾಲು ಮಾಡ. ಇಲ್ಲ ಬಂದಿಲ್ಲ ಸ್ವಿಚ್ ನೋಡ್ರಿ, ಸ್ವಿಚ್ ನೋಡು ಮಾಮ, ಅಲ್ಲಿ ಸ್ವಿಚ್ ನೋಡು.